Și datau dintr-o indru numar urmi masi că agem si dale ori modele de agi imediat provagi și la sa aștra nu pranamă urmă să pânzutere. Sadao kasha ke namage anu mare kottanta pramukh pujya arjun guru ji da charanarvinda ge namani mella shirasashtanga pranamana ee dinada sabha karyakramana aarambhisu munche mudige veda ghosha madabekunta anu mattu kshama aru kshama mattu tagadavarna kelkutini स्वस्ति न भूषा विश्ववेदाः स्वस्ति नस्ताक्षो हरिष्ठनेमिः स्वस्ति नो बृहस्पतिर्ददातो ॐ शान्ति शान्ति शान्तिः धन्यवादः गुरु वेद ब्रह्मर्षि अरुण शर्मा मत्तु तंडदवरिगे ಈ ದಿವಸದ ಕಾರ್ಯಕ್ರಮಕ್ಕೆ ಸ್ವಾಗತ ಭಾಷಣ ಮಾಡಲು ನಮ್ಮ ಅಧ್ಯಕ್ಷರಾದ ಶ್ರೀಯುತ ವಿಜಯ್ ಕುಮಾರ್ ಸರ್ ಅವರನ್ನ ನಾನು ಆಹ್ವಾನ ನೀಡುತ್ತೇನೆ. ಹರಿಯುವು ಶ್ರೀ ಗುರುಭ್ಯೋ ನಮಃ. ಈ ದಿನ ನಮ್ಮೆಲ್ಲರಿಗೂ ಅತ್ಯಂತ ವಿಶೇಷವಾದ ದಿನ. ನಮ್ಮೆಲ್ಲರ ತುಂಬಾ ದಿನದ ವೈಕೇ ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯ ಚೈತನ್ಯಾಶ್ರಮದ ಪೂಜೆ ಗುರುಗಳಾದ ಸದ್ಗುರು ಶ್ರೀ ದತ್ತಾವಧೂತರು ಮಹಾರಾಜರು ದಿವ್ಯ ದರ್ಶನ ಮಾಡಬೇಕು ಎಂಬುದು. ನಮ್ಮ ಗುರುಬಂಧು ಹಾಗೂ ನಮ್ಮೆಲ್ಲರಿಗೂ ಆತ್ಮೀಯರಾದ ಶಿವಮೊಗ್ಗದ ಶ್ರೀ ಗಣೇಶ್ ಪ್ರಸಾದ್ ರವರು ಪೂಜಾ ಶ್ರೀಗಳು ಮೈಸೂರಿಗೆ ಬರುತ್ತಿದ್ದಾರೆ ಎಂದು ತಿಳಿಸಿದಾಗ ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷವಾಯಿತು. ಮಂಗಳವಾರ ರಾತ್ರಿ ಮೈಸೂರು ರೈಲ್ವೆ ನಿಲ್ದಾಣದಲ್ಲಿ ನಮ್ಮ ಪೂಜಾ ಗುರುಗಳಾದ ಶ್ರೀ ಅರ್ಜುನ ಅವಧೂತರು ಮಹಾರಾಜರೊಂದಿಗೆ ಬರಮಾಡಿಕೊಂಡಾಗ ತಮ್ಮ ಅವಧಿತ ಕಾರ್ಯಕ್ರಮ ಹಾಗೂ ಪ್ರಯಾಣದ ಆಯಸ್ಸನ್ನು ಲೆಕ್ಕಿಸದೆ ಎಲ್ಲರನ್ನೂ ನಗುಮುಖದಿಂದ ಆಶೀರ್ವದಿಸಿದ್ದು ಅತ್ಯಂತ ರೋಮಾಂಚನದ ಕ್ಷಣ ಹಾಗೂ ಎಂದಿಗೂ ಮರೆಯಲಾಗದಂತಹ ಅವಿಸ್ಮರಣೀಯ ಸಮಯ. ಪೂಜ್ಯ ಶ್ರೀ ದತ್ತಾವಧೂತ ಗುರುಗಳಲ್ಲಿ ನಮ್ಮ ಪೂಜ್ಯ ಶ್ರೀ ಗುರುನಿವಾಸಕ್ಕೆ ತಮ್ಮ ಪಾದಾರ್ಪಣೆ ಮಾಡಿ ಒಂದು ಸತ್ಸಂಗದ ಕಾರ್ಯಕ್ರಮಕ್ಕೆ ಮಾಡ್ತೇವೆ, ತಾವು ಬಂದು ಅನುಗ್ರಹಿಸಬೇಕೆಂದು ಕೇಳಿಕೊಂಡಾಗ ಪೂಜ್ಯ ಶ್ರೀಗಳು ಅಪ್ಪಣೆ ಕೊಟ್ಟು ಇಂದು ನಮ್ಮೊಂದಿಗೆ ಇದ್ದಾರೆ. ಪೂಜ್ಯ ಶ್ರೀ ದತ್ತಾವಧೂತ ಗುರು ಮಹಾರಾಜರನ್ನು ನಮ್ಮ ಪೂಜ್ಯ ಗುರುಗಳು ಹಾಗೂ ಮಾತೃಶ್ರೀಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಶ್ರೀ ಸ್ವರ್ಣ ನರಸಿಂಹ ದತ್ತ ಸಾಯಿ ಪೀಠಿಕ ಸೇವಾ ಟ್ರಸ್ಟ್ ಹಾಗೂ ಎಲ್ಲಾ ಗುರುಬಂಧುಗಳ ಪರವಾಗಿ ನಾನು ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ ನೆಚ್ಚಿನ ಪೂಜ್ಯ ಗುರುಗಳಾದ ಶ್ರೀ ಅರ್ಜುನ ಅವಧೂತ ಮಹಾರಾಜರು ಉಪಸ್ಥಿತರಿದ್ದಾರೆ, ಅವರಿಗೂ ನಮ್ಮೆಲ್ಲ ಗುರುಬಂಧುಗಳ ಪರವಾಗಿ ಸ್ವಾಗತಿಸುತ್ತೇನೆ. ಹಾಗೂ ನಮ್ಮೆಲ್ಲರ ನೆಚ್ಚಿನ ಮಾತೃಶ್ರೀಯರಾದ ಶ್ರೀಮತಿ ರಂಗಲಕ್ಷ್ಮಿಯವರು ಆಗಮಿಸಿದ್ದಾರೆ, ಅವರೆಲ್ಲರಿಗೂ ಅವರಿಗೆ ನನ್ನ ಎಲ್ಲ ಗುರುಬಂಧುಗಳ ಪರವಾಗಿ ನಾನು ಸ್ವಾಗತ ಬಯಸ್ತೀನಿ. ಹಾಗೂ ನನ್ನ ಎಲ್ಲ ಗುರುಬಂಧುಗಳನ್ನು ಈ ಸತ್ಸಂಗದ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಜೈ ಗುರುದೇವದ. ಕಾರ್ಯಕ್ರಮ ಆಗಲೇ ಹೊತ್ತಾಗಿದೆ, ಯಾರು ಅನ್ಯಥಾ ಭಾವಿಸುವ ಇದು ಒಂದು ಗುರು ಪರಂಪರೆ ಹೇಗಿರಬೇಕು ಅನ್ನೋದಕ್ಕೆ ಒಂದು ಮಾರ್ಗದರ್ಶನ ನೀಡ್ತಾ ಇರುವಂತ ಒಂದು ಸುಸಂದರ್ಭ. ವೇದಿಕೆ ಮೇಲೆ ನಮ್ಮ ಗುರುಗಳಿಗೆ ನಾನು ಕೇಳಿಕೊಂಡೆ, ಗುರುಗಳೇ ನೀವೊಂದೆರಡು ಮಾತಾಡಬೇಕು, ಆಶೀರ್ವಚನ ನೀಡಬೇಕು ಅಂತ. ಇವತ್ತು ನಂದೇನೋ ಮಾತಿಲ್ಲ, ನಾನೇನೋ ಮಾತಾಡಲ್ಲ ಅಂತ ಹೇಳಿದ್ರು. ವೇದಿಕೆ ಮೇಲೆ ಒಂದು ಫಲ ಸಮರ್ಪಣೆ ಮಾಡ್ತೀನಿ ಅಂದೆ, ಅದಕ್ಕೂ ಅವಕಾಶ ಕೊಟ್ಟಿಲ್ಲ. ಪುಷ್ಪ ಮಾಲಿಕೆ ಹಾಕ್ತೀವಿ ಅಂದ್ವಿ, ಅದಕ್ಕೂ ಅವಕಾಶ ಕೊಟ್ಟಿಲ್ಲ. ಅಂದ್ರೆ ಇದು ಏನ್ ತೋರಿಸುತ್ತೆ ಅಂತಂದ್ರೆ, ಒಬ್ಬ ಗುರು ಇನ್ನೊಬ್ಬ ಗುರುನ ಯಾವ ರೀತಿ ನೋಡ್ಬೇಕು ಅನ್ನೋ ಒಂದು ಮಾರ್ಗದರ್ಶನ ಅವರು ನಮ್ಗೆ ನಡೆದುಕೊಂಡು ತೋರಿಸ್ಕೊಡ್ತಿದ್ದಾರೆ. ಅಟ್ಲೀಸ್ಟ್ ನಮ್ಮ
ಪ್ರಣಾಮಗಳನ್ನು ನೀವು ಸ್ವೀಕರಿಸಬೇಕು ಅಂತ ನಾನು ನಮ್ಮ ಪರಮ ಪೂಜ್ಯ ಗುರುಗಳಲ್ಲಿ ಕೇಳ್ಕೊತೀನಿ. ದತ್ತಾವಸ್ತ ಗುರುಗಳಿಗೆ ಒಂದು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಗುರು ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗೋ ದೃಷ್ಟಿಯಲ್ಲಿ ಯಾವುದೇ ಪರಂಪರೆ ಇರ್ಬೋದು, ಅದು ಪೀಠಾಧಿಪತಿ ಇರ್ಬೋದು, ಅವಧೂತ ಪರಂಪರೆ ಇರ್ಬೋದು, ಅಥವಾ ಕ್ರಮಸನ್ಯಾಸ ಇರ್ಬೋದು, ಯಾವುದೇ ಒಂದು ಗುರು ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಇಂತಹ ಪರಮ ಪೂಜ್ಯರು ನಮಗೆ ಮಾರ್ಗದರ್ಶನ ನೀಡ್ತಾ ಬಂದಿದ್ದಾರೆ. ಅವರಿಗೆ ಇಡೀ ಗುರು ಪರಂಪರೆಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಶಿರ ಸಾಷ್ಟಾಂಗ ನಮಸ್ಕಾರಗಳು. ತಂದೆ ತಾಯಿಗೆ ಮಕ್ಕಳಿಗೆ ತಂದೆ ತಾಯಿ ಎಷ್ಟು ಮುಖ್ಯನೋ ಹಾಗೆ ಎಲ್ಲ ಒಬ್ಬ ಮನುಷ್ಯನಿಗೆ ಒಬ್ಬ ಗುರು ಅಷ್ಟೇ ಮುಖ್ಯ. ನನಗೆ ಈ ವಿಚಾರನ ನಾನು ಹೇಳ್ತಾ ಇದ್ದೀನಿ, ಯಾರು ಅನ್ಯತ ಭಾವಿಸಬಾರ್ದು. ನಮ್ಮ ಶಿವಮೊಗ್ಗದ ಗಣೇಶ್ ಪ್ರಸಾದ್ ಒಂದು ಡಿಪಿ ಇದೆ, ಒಂದು ಮೊಬೈಲ್ ಡಿಪಿ. ಆ ಡಿಪಿನಲ್ಲಿ ಅವರು ನಮ್ಮ ಪರಮ ಪೂಜೆಯ ತೊಡೆ ಮೇಲೆ ಮಲಗಿದ್ದಾರೆ. ಆ ಮಲಗಿರೋ ಸಂತೋಷ, ಅವರು ಅವ್ರಿಗೆ ಆಶೀರ್ವಾದ ಮಾಡಿರೋ ರೀತಿ ನೋಡಿದ್ರೆ ಬಹುಶಃ ತಂದೆ ತಾಯಿಗಳ ಜೊತೆಲಿದ್ರೆ ಮಾತ್ರ ನಮ್ಗೆ ಆ ಸಂತೋಷ ಆಗಕ್ ಸಾಧ್ಯ. ಗುರು ತಂದೆ ತಾಯಿಗಿಂತ ಒಬ್ಬ ಮಿಗಿಲಾದವರು. ನಮ್ಮ ಕಷ್ಟ ಸುಖಗಳನ್ನೆಲ್ಲ ನಾವು ಹೋದ್ರ ಮುಕ್ತವಾಗಿ ಹೇಳ್ಕೊಬಹುದು. ಅಂತ ಒಂದು ಗುರು ಪರಂಪರೆಯನ್ನ ಇವತ್ತು ಇಲ್ಲಿವರೆಗೆ ನಮಗೆ ಬರೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ನಮ್ಮ ಗಣೇಶ್ ಪ್ರಸಾದ್ ಅವರು. ಅವ್ರಿಗೆ ಈ ಸಂದರ್ಭದಲ್ಲಿ ಒಂದು ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಕಾರ್ಯಕ್ರಮ ಬೇರೆ ಏನು ಹೆಚ್ಚಿಗೆ ಇರಲ್ಲ. ಈ ದಿನದ ಕೇಂದ್ರ ಬಿಂದು ಪರಮ ಪೂಜ್ಯ ನಮ್ಮ ಗುರುಗಳು, ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಆಶೀರ್ವಚನ ಪ್ರವಚನ ನೀಡ್ತಾರೆ. ಅದನ್ನೆಲ್ಲರೂ ಕೇಳಿ ಸಂತೋಷ ಪಡೋಣ ಅಂತ ನಾನು ಜೈ ಗುರುದೇವ. ನಿಧಾಯ ಸರ್ವವಿದ್ಯಾನಾಂ ಭಿಷಜೆ ಭವರೋಗಿಣಾಂ ಗುರವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ಚಿತ್ರಂಬಕತರೋರ್ಮೂಲೆ ವೃದ್ಧಾ ಶಿಷ್ಯ ಗುರುರ್ವಿವಾ ಗುರೋಸ್ತು ಮೌನಂ ವ್ಯಾಖ್ಯಾನಂ ಶಿಷ್ಯಾಸ್ತು ಛಿನ್ನ ಸಂಶಯ. ವಿದೇಹಾಪರಿ ಕಾಲವೋನಿ ಪ್ರಪಂಚ ಮುಮುಕ್ಷು ಜನಾಲಾಗಿ ಅಧ್ಯಾತ್ಮ ಚರ್ಚಾ ಕರೋನಿ ಬಹು ಲೋಕದೆ ಮೇಳವೀತಿ. ನಮಸ್ಕಾರ ಬ್ರಹ್ಮಚೈತನ್ಯ ಮೂರ್ತಿ ಸದ್ಗುರುನಾಥ ಮಹಾರಾಜ್ ಕೀ ಜಯ. ಜಯ ಜೈ ರಘುವೀರ ಸಮರ್ಥ. ಯಾವುದೇ ಒಂದು ಪೂಜೆ ಹೋಮ ಹವನ ಯಜ್ಞ ಯಾಗ ಯಾವುದೇ ಒಂದು ವೈದಿಕ
ಕರ್ಮಗಳನ್ನು ಮಾಡಿದ ಬಳಿಕ ಆ ಕರ್ಮದ ಸಮಾಪ್ತಿಯ ರೂಪದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಯಶಸ್ಮೃತ್ಯಾಚ ನಾಮೋಪ್ಯ ತಪೋಯಜ್ಞ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಚ ಸದ್ಗುರು ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ ಅಸ್ಮಿನ್ ಕರ್ಮಣಿ ಅಸ್ಮಿನ್ ಯಜ್ಞೆ ಮಂತ್ರ ತಂತ್ರ ಕ್ರಿಯಾ ಲೋಪದೋಷ ಪ್ರಾಯಶ್ಚಿತ್ತಾರ್ಥ ನಾಮತ್ರಯ ಮಹಾಮಂತ್ರ ಜಪಮಹಂಕರಿಷ್ಯೇ ಅಚ್ಯುತಾಯ ನಮಃ ಅನಂತಾಯ ನಮಃ ಗೋವಿಂದಾಯ ನಮಃ ಅಚ್ಯುತಾನಂತ ಗೋವಿಂದೇಭ್ಯೋ ನಮೋ ನಮಃ. ಇದೇ ಮ್ಯಾಲ್ ಹೇಳಿದ್ರಲ್ಲಿ ಯಾವುದೇ ಒಂದು ಕರ್ಮ ಅದರಲ್ಲಿ ಅನೇಕ ಪ್ರಕಾರವಾಗಿರ್ತಕ್ಕಂಥ ಲೋಪಗಳಿರ್ತಾವೆ, ದೋಷಗಳಿರ್ತಾವೆ, ನ್ಯೂನತೆಗಳಿರ್ತಾವೆ. ಮಂತ್ರ ತಂತ್ರ ಕ್ರಿಯಾ ಇತ್ಯಾದಿ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ಸತ್ರ ಅಂದ್ರೆ ಒಂದು ವರ್ಷಗಟ್ಟಲೆ ಮಾಡ್ತಕ್ಕಂಥದ್ದು, ಹಿಂದಿನ ಕಾಲದಲ್ಲಿ ಮಾಡ್ತಾ ಇತ್ತು. ನೈಮಿಷಾರಣ್ಯಾದಿಗಳಲ್ಲಿ ಒಂದು ವರ್ಷಗಟ್ಟಲೆ ಯಜ್ಞಯಾಗಾದಿಗಳನ್ನು ನಿರಂತರವಾಗಿ ನಡೆಸೋದಕ್ಕೆ ಸತ್ರ ಅಂತ. ಅಂಥ ದೊಡ್ಡ ದೀರ್ಘಕಾಲೀನ ಸತ್ರ ಆಗಿರುವಂತಕ್ಕೆ ಅಥವಾ ವಾರಗಟ್ಟಲೆ ಮಾಡ್ತಕ್ಕಂಥ ಅನೇಕ ಹೋಮ ಹವನಾದಿಗಳಾಗಲಿ ಅಥವಾ ಒಂದ ದಿವಸ ಮಾಡ್ತಕ್ಕಂಥ ಹೋಮ ಹವನಾದಿಗಳಾಗಲಿ ಅಥವಾ ಯಾವ್ದಾದ್ರು ಒಂದು ಪೂಜಾ ಪಾಠ ಪಾರಾಯಣ ಜಪ ತಪ ಅನುಷ್ಠಾನ ಆಗಲಿ ಅವುಗಳನ್ನು ಮುಗಿಸಬೇಕಾದ್ರೆ ಈ ಮಂತ್ರ ಹೇಳ್ತಾರೆ. ಈ ಮಂತ್ರಗಳ ತಾತ್ಪರ್ಯ ಏನು ಅಂದರೆ ಯಸ್ಯ ಸ್ಮೃತ್ಯ ಚ ನಾಮ ಉಕ್ತ್ಯ ತಪೋಯಜ್ಞ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಎಲ್ಲ ವೈದಿಕ ವೃಂದದವರಿಗೆ ಕರ್ಮ ಇವು ಎಲ್ಲಾದ್ರೊಳಗೆ ಇರ್ತಕ್ಕಂಥ ನ್ಯೂನತೆ ಅನ್ನೋದು ಪೂರ್ಣ ಆಗ್ಬೇಕಾದ್ರೆ ಒಂದ ನಾಮ ಸಾಕು ಅಂತ ಹೇಳ್ತಾರೆ. ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮ್ ಚ್ಯುತಂ. ಒಂದ ಭಗವಂತ ನಾಮದಿಂದ ಇರೋಗಿರ್ತಕ್ಕಂಥ ಎಲ್ಲಾ ಲೋಪದೋಷಗಳು ಅಸ್ಮಿನ್ ಕರ್ಮಣಿ ಮಂತ್ರ ತಂತ್ರ ಕ್ರಿಯಾ ಸ್ವರ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಹಾಮಂತ್ರ ಜಪಮಹಂಕರಿಷ್ಯೆ ಅಚ್ಯುತಾಯ ನಮ ಅನಂತಾಯ ನಮ ಗೋವಿಂದಾಯ. ಈ ಮೂರು ನಾಮಗಳಲ್ಲಿ ಎಂಥ ಸಾಮರ್ಥ್ಯವೇನು? ಅಚ್ಯುತ ಅನಂತ ಗೋವಿಂದ ಈ ಮೂರು ನಾಮಗಳನ್ನ ನಾವು ಕೇವಲ ಉಚ್ಚಾರ ಮಾಡೋದು ಮಾತ್ರ ನಾಮತ್ರಯ ಮಹಾಮಂತ್ರ ಜಪಮಹಂ ಕಲಿಸಿ ಅಚ್ಯುತ ಎನ್ನುವ ಅನಂತ ಅಚ್ಯುತ ಅನಂತ ಗೋವಿಂದೇಭ್ಯೋ ನಮೋ ನಮಃ ಅಂದ ಬಳಕೆ ಇದೇ ಭಗವಂತನ ನಾಮವನ್ನು ನಾವು ನಿರಂತರವಾಗಿ ಸ್ಮರಣೆ ಮಾಡಿಕೊತಾ ಇದ್ರೆ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರ್ತಕ್ಕಂಥ ಲೋಪದೋಷಗಳೆಲ್ಲ ನಿವಾರಣೆ. ನಾಮನಿ ಯಾವತಿ ಶಕ್ತಿ ಪಾಪ ನಿರ್ಹರಣೆ ಹರೇ ತಾವತ್ ಕರ್ತುನ್ನ ಶಕ್ನೋತಿ ಪಾತಕಂ ಪಾತಕೀ ಜನ. ಎಂಥ ಮಹಾಪಾಪಿಯು ಅಷ್ಟು ಪಾಪವನ್ನು ಮಾಡಲಿಕ್ಕೆ ಶಕ್ತಿ ಇಲ್ಲ, ಎಷ್ಟು ಪಾಪವನ್ನು ಹರಣ ಮಾಡುವ ಶಕ್ತಿ ಆ ಭಗವಂತನ ನಾಮದಲ್ಲಿ. ಆದ್ರೆ ನಮ್ಮ ಜೀವನದ ಶೋಕಾಂತಿಕ ಎಂಥದ್ದು ನಮಗೆ ಆ ಭಗವಂತನ ನಾಮದ ಕಡೆಗೆ ಲಕ್ಷಣ ಇಲ್ಲ. ನಮಗೆ ನಮ್ಮ ಪ್ರಪಂಚನ ಎಂಥ ದೊಡ್ಡ ಮಹತ್ವದ ಮತ್ತು ಅತ್ಯಂತ ಅಮೂಲ್ಯವಾಗಿರೋದು ಅಥವಾ ಅತ್ಯಂತ ಶ್ರೇಷ್ಠವಾಗಿರೋದು ಅಂತ ಅನಿಸ್ತದ ಅಂತಂದ್ರೆ ಅದರೊಳಗೆ ನಮ್ಗೆ ಸಮಯ ಸಿಗೋದು. ಯಾವುದ್ರೊಳಗಿಂದ ನಮ್ಮ ಜೀವನದ ಎಲ್ಲ ದೃಷ್ಟಿಯಿಂದಲೂ ಸಾರ್ಥಕತೆ ಅದನ್ನು ಆ ಭಗವಂತನ ನಾಮಸ್ಮರಣೆ ಮಾಡ್ಲಿಕ್ಕೆ ನಮ್ಗೆ ಸಮಯ ಇಲ್ಲ. ಎಂಥ ದೊಡ್ಡ ಶೋಕಾಂತಿಕ
ಆದ್ದರಿಂದ ಮಹಾರಾಜರು ಬ್ರಹ್ಮ ಚೈತನ್ಯ ಮಹಾರಾಜರು ಎಷ್ಟೊಂದು ಕಳಕಳಿಯಿಂದ ಹೇಳಿದರು. ಇದೇ ನಾನು ಅಲ್ಲಿ ಹೇಳಿದೆ, ಅಗ್ನಿ ಕೊನೆ ಶ್ವಾಸದ ಜೊತೆಗೆ ಹೇಳಿದರು, ಜೇಥೆ ನಾಮ್ ತೇಥೆ ಮಾಝೆ ಪ್ರಾಣ ಹೀ ಸಂಭಾಳ ವೀಕು, ಎಲ್ಲಿ ನಾಮ ಅದನ್ನು ಅಲ್ಲಿ ನನ್ನ ಪ್ರಾಣ ಅದ. ಇದಕ್ಕೂ ಅಗ್ನಿ ಅಂತಃಕರಣದಿಂದ ಹೇಳಿದ್ರಲ್ಲ ಏನು ಅಂದ್ರ, ಯಾರ ಮುಖದಲ್ಲಿ ಭಗವಂತ ನಾಮದನು ಅವ್ರ ಬಾಗಿಲಿನ ನಾಯಿಗತೆ ಉಳ್ಳೆ ಆಗ್ತಿರ್ತೀವಿ. ಯಾರು ನಾವು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಸಚ್ಚಿದಾನಂದ ಸದ್ಗುರು ಬ್ರಹ್ಮ ಚೈತನ್ಯ ಮಹಾರಾಜ ಅಂತೀವಿ, ಯಾರು ಸಾಕ್ಷಾತ್ ಮಾರುತಿ ಅವತಾರ ಆಗಿದ್ರು, ಯಾರು ಸಾಕ್ಷಾತ್ ಸಮಸ್ತ ರಾಮದಾಸ ಸ್ವಾಮಿಗಳ ಅವತಾರ ಆಗಿದ್ರು, ಅವ್ರು ಹೇಳ್ತಾರಲ್ಲ ಏನು ಅಂದ್ರೆ, ನಾನಿಲ್ಲಿ ಅತ್ಯಂತ ಅಗ್ನಿ ಕಳಕಳಿಯಿಂದ ಹೇಳ್ತೀನಿ ನಾಮಸ್ಮರಣೆ ಮಾಡಿ ಅಂತ. ನಾನಿಮ್ಮ ಕೈ ಮುಗಿದು ಹೇಳ್ತೀನಿ ನಾಮಸ್ಮರಣೆ ಮಾಡಿ. ನಮಗೆ ನಮ್ಮ ಜೀವನದ ಬಗ್ಗೆ, ನಮ್ಮ ಜೀವನದ ಹಿತದ ಬಗ್ಗೆ ನಮಗೂ ಕಲ್ಪನಾ ಇಲ್ಲದೆ ಇರುವ ಕೌರಿ ಕಲ್ಪನಾ. ಎದರೊಳಗಿಂದ ನಮ್ಮ ಜೀವನದ ನಿಜವಾದ ಹಿತ ಹಾಕೋ ನಮ್ಮ ಕಲ್ಪನಾ ಇಲ್ರಿ. ನಮಗೇನ್ ಅನಿಸ್ಬಿಡ್ತಾರ ಅಂದ್ರೆ, ನಾವು ಕೇವಲ ಆಯುಷ್ಯ ತುಂಬಾ ದುಡ್ಡು ಗಳಿಸಿದ್ರೆ ನಮಗೆ ಹಿತ ಆಗ್ತದೆ. ಎದರೊಳಗೆ ಹಿತ ಆದನು ಅದರೊಳಗೆ ಸುಖ ಇಲ್ಲ, ಎದರೊಳಗೆ ಸುಖ ಆದನು ಅದರೊಳಗೆ ಹಿತ ಇಲ್ಲ. ಈ ಜಪ ಮಾಡ್ಕೋದ್ ಕೂಡಲೇ ಅಂದ್ರೆ ಅದರೊಳಗೆ ಸುಖ ಇಲ್ಲ, ಹಿತ ಅದ. ಟಿವಿ ನೋಡ್ಕೋದ್ ಕೂಡಲೇ ಅಂದ್ರೆ ಅದರೊಳಗೆ ಸುಖ ಆದ್ರೆ ಹಿತ ಇಲ್ಲ. ಅದ್ರ ಎಷ್ಟರ ಇವತ್ತು ನಮ್ಮಲ್ಲ ಈ ವೈಜ್ಞಾನಿಕ ಸಂಸ್ಕೃತಿ, ಪಾಶ್ಚಾತ್ಯ ಸಂಸ್ಕೃತಿ ಮತ್ತು ಭೌತಿಕ ಒಂದು ಸಂಸ್ಕೃತಿ ನಮ್ಮನ್ನು ಎಷ್ಟರ ಏನು ಅಂದ್ರೆ ದುಃಖದ ಕಡೆ ಇಟ್ಕೊಂಡು ಹೊರಟಿವಿ ಅಂತಂದ್ರೆ ನಮ್ಗೆ ಅರ್ಥ ಆಗ್ತಾ ಇದೆ. ಸರ್ವಂ ವ್ಯರ್ಥಂ ಮಲ್ಲ ಸಮಯ, ಯಾರ ಬಾಯಿಗೆ ಭಗವಂತ ನಾಮದನು ಅವ್ರ ಬಾಗಿಲ್ದ ನನ್ನ ಐಗತೆ ಉಳ್ಳಾಡ್ತಿ. ನಾನಿಮ್ಮ ಕೈ ಮುಗಿದು ಹೇಳ್ತೀನಿ ನಾಮಸ್ಮರಣೆ ಮಾಡ್ತೀನಿ, ನಾನಿಮ್ಮ ಕಾಲು ಬಿದ್ದು ಹೇಳ್ತೀನಿ ನಾಮಸ್ಮರಣೆ. ಯಾವ ರೀತಿಯ ಸಣ್ಣ ಮಗು ಕೈಯಲ್ಲಿ ಒಂದೇನಾದರೂ ಒಂದು ವಿಷಾಕ್ತ ಪದಾರ್ಥವನ್ನು ಹಿಡ್ಕೊಂಡು ನಾ ಇದನ್ನು ತಿಂತೀನಿ ತಿಂತೀನಿ ಅಂತ ಅನ್ನುವಾಗ ಆ ತಂದಿ ಅಥವಾ ತಾಯಿ ಎಷ್ಟು ಕಳಕ ಇದರಿಂದ ಆ ಕೈಯಲ್ಲಿಯ ಒಂದು ಆ ವಸ್ತುವನ್ನ ಪದಾರ್ಥವನ್ನು ತಕ್ಕೊಳ್ಳಿಕ್ ಪ್ರಯತ್ನ ಮಾಡ್ತಾರೆ. ಅದನ್ನು ನೀನು ತಿನ್ಬೇಡ, ಮುಟ್ಟಬೇಡ, ಇದನ್ನು ತಿನ್ಬೇಕು ಅಂದ್ರೆ ನಾನು ಬೇರೆ ಪದಾರ್ಥ ಕೊಡ್ತೀನಿ, ಯಾವ್ದ್ರೊಳಗೆ ನಿನಗೆ ಹಿತ ಆಗ್ತದನು, ಯಾವ್ದ್ರೊಳಗೆ ನಿನ್ನ ಕರೆ ನಿನ್ನ ಜೀವನದ ಸಾರ್ಥಕ್ಯ ಆಗ್ತದನು ಆ ಪದಾರ್ಥ ಕೊಡ್ತೀನಿ. ಸತ್ಪುರುಷರು ಎಷ್ಟರೇ ಕಳ್ಕಳಿ ನಮ್ಮನ್ನು ಪರಮಾರ್ಥದ ಕಡೆಗೆ ತಗೊಂಡು ಹೋಗಬೇಕು ಅನ್ನೋದೇ ನಮ್ಮ ಭಾರತೀಯ ಒಂದು ಆಧ್ಯಾತ್ಮಿಕ ಪರಂಪರೆ ಇರತಕ್ಕಂತಹ ಪ್ರತಿಯೊಬ್ಬ ಸತ್ಪುರುಷರು ಅದೇ ಒಂದು ಕಳ್ಕಳಿ. ನಾವು ನಿರಂತರವಾಗಿ ಪ್ರಪಂಚದ ಕಡೆಗೆ ನಾವು ಪ್ರವೃತ್ತ ಆಗಿದ್ದೀವೋ ಅಂಥ ನಮ್ಮನ್ನು ನಿಧಾನವಾಗಿ ಪರಮಾರ್ಥದ ಕಡೆಗೆ ತಗೊಂಡು ಹೋಗಬೇಕು, ನಮ್ಮ ಜೀವನವನ್ನ ಆ ಪರಮಾರ್ಥದ ಸಾಧನೆಯಿಂದ ಅಥವಾ ನಮ್ಮ ಜೀವನದ ಪರಮೋಚ್ಚ ಮೌಲ್ಯವಾಗಿರ್ತಕ್ಕಂಥ ಭಗವಂತನ ಸಾಕ್ಷಾತ್ಕಾರದಿಂದ ಅನುಭವದಿಂದ ನಮ್ಮನ್ನ ಕೃತಾರ್ಥ ಮಾಡಬೇಕು ಅನ್ನುವಂಥ ಕಳಕಳಿ ಎಷ್ಟರೇ. ನಾನು ವಯಸ್ಸಿನ 16-17 ವರ್ಷದಿಂದ ನಾನು ಬಹಳಷ್ಟು ಸಮಯವನ್ನ ಸಾಧು ಸತ್ಪುರುಷರ ಸಹವಾಸದಲ್ಲೇ ಕಳೆದಿ. ಋಷಿಕೇಶದಲ್ಲಿ ಒಬ್ರು ಭಜನಾನಂದ ಅಂತಿದ್ರು, ಅಲ್ಲಿ ನಾನೊಂದು 3 ತಿಂಗಳಿದ್ದೆ. ಅವ್ರು ಹೇಳಿದ್ರು, ಹಜಾರ್ ಕಿತಾಬೋ ಸೆ ಜೋ ನಹಿ ಮಿಲ್ತಾ ಹೇ ವೋ ಸಾಧು ಕೆ ಸಹವಾಸ. ಅರ್ಥಾತ್ ಏನು ಅಂದ್ರೆ, 1000 ಪುಸ್ತಕ ಓದಿದ್ರು ಏನ್ ಸಮಾಧಾನ ಆಗುವುದಿಲ್ಲೋ, ಏಕ ಘಡಿ ಆಧಿ ಘಡಿ ಆಧೀಮೇ ಪುಣ್ಯ ತುಳಸಿ ಸಂಗತ ಸಾಧುಕಿ ಹಲವು ಕೋಟಿ. ಒಂದು ಕ್ಷಣದ ಸಹವಾಸ, ಅರ್ಧ ಕ್ಷಣದ ಸಹವಾಸ, ಆ ಸತ್ಪುರುಷರ ಸಹವಾಸದಿಂದ ನಮ್ಮ ಜೀವನದಲ್ಲಿ ಅಂತ ಒಂದು ಅಮೂಲಾಗ್ರವಾದ ಪರಿವರ್ತನೆ ಆಗ್ತದೆ. ಆದ್ದರಿಂದ ಮನುಷ್ಯ ಜೀವನದಲ್ಲಿ ಬಹಳ ದುರ್ಲಭವಾಗಿರ್ತಕ್ಕಂಥದ್ದೇನು ಅನ್ನೋದನ್ನ ಹೇಳುವಾಗ ಶಂಕರಾಚಾರ್ಯ ಹೇಳಿದ್ರು,
ದುರ್ಲಭಂ ತ್ರಯಮೇವೈತ ದೈವಾನುಗ್ರಹ ಹೇತುಕ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶ್ರಯ. ಮನುಷ್ಯತ್ವ ಮುಮುಕ್ಷುತ್ವ, ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ನಾವು ಮನುಷ್ಯತ್ವದಿಂದ ಬಾಳಬೇಕು. ಆಮೇಲೆ ಅದಕ್ಕೂ ದುರ್ಲಭವಾದದ್ದು ಯಾವುದು ಅಂದ್ರೆ ಮುಮುಕ್ಷುತ ಅಂತ. ಮುಮುಕ್ಷುತ ಅಂದ್ರೆ ಏನು ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಪರಮ ಶಾಂತಿಯನ್ನ ಪರಮ ಸಮಾಧಾನವನ್ನ, ನಮಗೆ ಎಂಥ ಸಮಾಧಾನ ಬೇಕು ಅಂದ್ರೆ ಅದರೊಳಗೆ ಅಸಮಾಧಾನದ ಲೇಸ್ ಇರಬಾರ್ದು. ನಮಗೆ ಎಂಥ ಶಾಂತಿ ಬೇಕು ಅಂದ್ರೆ ಅದರೊಳಗೆ ಅಶಾಂತಿಯ ಲೇಸ್ ಇರಬಾರ್ದು. ನಮಗೆ ಎಂಥ ಸುಖ ಬೇಕು ಅಂದ್ರೆ ಅದರೊಳಗೆ ದುಃಖದ ಲೇಸ್ ಇರಬಾರ್ದು. ಅಂಥ ಒಂದು ಸುಖ ಶಾಂತಿ ಸಮಾಧಾನ ಪಡ್ಕೋಬೇಕು ಅನ್ನುವಂಥ ಒಂದು ತಳಮಳಕ್ಕೇನಂತಾರಂದ್ರೆ ಮುಮುಕ್ಷುತ. ಆ ತಳಮಳೆ ಹೆಂಗಿರಬೇಕು ಅನ್ನೋದಕ್ಕೆ ಮಹಾರಾಜ ಒಂದು ಉದಾಹರಣೆ ಹೇಳಿದ್ರು. ಒಬ್ಬ ಮನುಷ್ಯನ ತಲೆ ಮೇಲೆ ಕೈ ಇಟ್ಟು ಅವನನ್ನು ನೀರಿನಲ್ಲಿ ಮುಳುಗಿಸಿದ್ರೆ ಆ ಮನುಷ್ಯ ಮ್ಯಾಲೆ ಬರ್ಲಿಕ್ಕೆ ಅಷ್ಟು ಚಡಪಡಿಸ್ತಾನ. ಅಷ್ಟು ನಮಗೇನಾಗಬೇಕು ಅಂದ್ರೆ ಭಗವಂತ ಅರ್ಥಾತ್ ಆ ಭಗವಂತನ ದರ್ಶನದ್ದಾಗಲಿ ಅಖಂಡ ಸಮಾಧಾನದ್ದಾಗಲಿ ಜೀವನದಲ್ಲಿ ಅರ್ಥಾತ್ ನಮಗೆ ಆ ಭಗವಂತನ ಒಂದು ಪ್ರೇಮದ್ದಾಗಲಿ ಭಕ್ತಿದಾಗಲಿ ಅದು ಪ್ರಾಪ್ತ ಆಗಬೇಕು ಅನ್ನೋ ತಳಮಳಬೇಕು. ಅಂಥ ತಳಮಳ ಅಂತಕ್ಕಂದ್ರೆ ಉಂಟಾಗಿ ಕತ್ ಕೂಡಲೇನೆ ನಾವು ಸತ್ಪುರುಷನ್ನು ಹುಡುಕೋತ ಹೋಗ್ಬೇಕಾದ ಕಾಲ ಇಲ್ಲ. ಕಮಲ ಅರ್ಹತೆ ಅಂದ್ರೆ ಭ್ರಮರಗಳಿಗೆ ಆಮಂತ್ರಣ ಕೊಡ್ಬೇಕಾಗಿ ಬರಂಗಿಲ್ಲ. ಹೆಂಗೋ ಹಂಗ ನಮ್ಮ ಅಂತಃಕರಣದಲ್ಲಿ ನಿಜವಾಗಿಯೂ ತಳಮಳ ಉಂಟಾಗಿ ಕತ್ತಿ ಅಂದ್ರೆ ಅವಾಗ ಸತ್ಪುರುಷರು ನಾವು ಕಲ್ಪನಾ ಮಾಡ್ಲಿಕ್ಕೆ ಶಕ್ತಿಲ್ಲ. ಹಂಗ ನಮ್ಗೆ ಏನ್ ಮಾಡ್ತಾರೆ ಅಂತಂದ್ರೆ ನಮಗ್ ದರ್ಶನ ಕೊಡ್ತಾರೆ. ನಮ್ಮನ್ನ ಅತ್ಯಂತ ಪ್ರೇಮದಿಂದ ತಮ್ಮ ಸಹವಾಸದಲ್ಲಿ ಇಟ್ಟುಕೊಂಡು ನಮ್ಗೆ ಅನುಗ್ರಹ ಮಾಡ್ತಾರೆ. ನಮಗಿದ ಕನಸು ಮನಸ್ಸಿನಾಗೂ ಇದ್ದಿದ್ದಿಲ್ಲ, ನಮಗ್ ಕಲ್ಪನಾನ ಇದ್ದಿದ್ದಿಲ್ಲ. ನಿನ್ನ ಅವರು ಎಷ್ಟೊಂದು ಆತ್ಮೀಯತೆಯಿಂದ ಪ್ರೇಮದಿಂದ ಸ್ಟೇಷನ್ಗೆ ಬಂದು ನಮ್ಮನ್ನ ಕರ್ಕೊಂಡು ಬಂದು ನಮ್ಗೆ ಆಶ್ಚರ್ಯ ಆಯ್ತು. ಅದ್ರ ಹಿಂದೆ ಅವ್ರು ಎಷ್ಟರೇ ಪ್ರೇಮ ಸದ್ಭಾವನೆ ಆತ್ಮೀಯತೆ ಇದು ಕೇವಲ ಸತ್ಪುರುಷರಿಗೆ ಮಾತ್ರ ಶಕ್ಯ. ನಾವು ಒಂದು ರಾತ್ರಿ ಅಕಸ್ಮಾತ್ ಅರ್ಥಾತ್ ಏನು ಅಂದ್ರೆ ಚಿಕ್ಕಮಗಳೂರಿಗೆ ಹೊಂಟಿದ್ವಿ. ನಮ್ಮ ದಾರಿಯಲ್ಲಿ ಅಲ್ಲೆಲ್ಲಿ ಅಲ್ಲೆಲ್ಲಿ ನಮ್ ಗಾಡಿ ನಿಂದ್ರಿಸಿದ್ರು. ನಮಗೇನದ ಅಂದ್ರೆ ಅಲ್ಲಿ ಆರತಿ ಮಾಡ್ತಿದ್ರು, ಮಾಲಿ ಹಾಕ್ತಿದ್ರು ರಾತ್ರಿ. ನಮ್ಗೆ ಆಶ್ಚರ್ಯ ಏನಿದೆಲ್ಲ. ಆಮೇಲೆ ನಾವು ಹಿರೇಮಗಳೂರಿಗೆ ಹೋದ್ವಿ. ಹೋಗುದ್ರಾಗನ ಸಕ್ಕರೆ ಪಟ್ಟಣಕ್ಕೆ ಹೋದ್ವಿ. ಸತ್ಪುರುಷರ ಒಂದು ಪ್ರೇಮ ಅಂತಃಕರಣ ಭಾವನೆ ನೋಡಿ ನಮ್ಗೆ ಏನು ನಮ್ಗೆ ಕಲ್ಪನಾ ಮಾಡಲಿಕ್ಕೆ ಶಕ್ತಿ ಇಲ್ಲ. ಅಷ್ಟೊಂದು ನಮ್ಗೆ ಆಶ್ಚರ್ಯ ಆಯ್ತು. ಅರ್ಥಾತ್ ಏನು ಅಂದ್ರೆ ಗುರುಗಳು ಎಷ್ಟರೇ ಪ್ರೀತಿಯಿಂದ ಪ್ರೇಮದಿಂದ ನಮ್ಮನ್ನು ಕರ್ಕೊಂಡು ಹೋದ್ರು, ಅನೇಕ ವೇದಿಕೆಗಳ ದರ್ಶನ ಮಾಡಿಸಿದ್ರು. ಅದೇ ರೀತಿಯಾಗಿ ಮರದೋಷ ಅಷ್ಟು ಪ್ರೀತಿಯಿಂದ ನಮಗೆಲ್ಲ ಇದನ್ನು ಮಾಡಿದ್ರು. ನಮ್ಗೆ ಅಷ್ಟೇ ಇದು ಕೇವಲ ಸತ್ಪುರುಷರ ಅಂತಃಕರಣದಿಂದ ಮಾತ್ರ ಶಕ್ಯದನ್ನೇ ಹೊರತು ಸಾಮಾನ್ಯವಾಗಿರ್ತಕ್ಕಂಥ ಜನರಲ್ಲಿ ಏನಿರ್ತದೆ ಅಂದ್ರೆ ನಾವು ನೋಡ್ತೀವಿ ಪ್ರಪಂಚದಲ್ಲಿ ಎಷ್ಟರೇ ಸ್ವಾರ್ಥ ತುಂಬಿ ತುಳುಕ್ತಿರ್ತದೆ, ಎಷ್ಟರೇ ಒಂದೇನು ರಾಗದ್ವೇಷಗಳಿರ್ತಾವೆ. ಸತ್ಪುರುಷರ ಅಂತಃಕರಣ ಎಷ್ಟು ನಿರ್ಮಲ ಇರ್ತದೆ, ಎಷ್ಟು ಪ್ರೇಮ ಪೂರ್ಣ ಇರ್ತದೆ. ಆಮೇಲೆ ನಮ್ಮನ್ನ ಅವತ್ತೊಂದು ಇಡೀ ದಿವಸ ಅವತ್ತಿನ ಜೊತೆಗೆ ಇಟ್ಕೊಂಡು ನಮ್ದು ಏನ್ ಮಾಡಿದ್ರು ಅಂದ್ರೆ ಅಲ್ಲಿ 60 ವರ್ಷದ್ದು ಶಾಂತಿ ಮಾಡಿದಂಗೂ ಅವ್ರ ಅನುಗ್ರಹ ಮಾಡಿದ್ರು. ಎಲ್ಲಕ್ಕಿಂತ ಹೆಚ್ಚು ಏನು ಅಂದ್ರೆ ನಾವು ಗಾಡಿ ಒಳಗೆ ಅಡ್ಡಾಡ್ತಿದ್ವಿ, ಕೊನೆಗೆ ಅವ್ರ ಗಾಡಿಯಾಗಿಂದ ನಮ್ ಗಾಡಿ ಒಳಗೆ ಹತ್ತಿ ನಾವು ಹೊರಟು ಕೂಡ್ಲೇನೆ ಅಲ್ಲೇ ರಸ್ತೆ ಪಕ್ಕದಲ್ಲಿನ ಬ್ರಿಡ್ಜ್ ಆ ಸೇತುವೆ ಮೇಲೆ ಕೂತ್ಕೊಂಡು ಎಷ್ಟೋ ತನಕ ನಮ್ಮನ್ನು ನೋಡ್ಕೋತ ಕೂತಿದ್ರು. ನಮ್ಗೆ ಅನಿಸ್ತು ಈ ಪ್ರೇಮ ಅಂದ್ರೆ ಇದು ಅಲೌಕಿಕ ಪ್ರೇಮ ಅದ ಅಂತ ಅನಿಸ್ತು. ಹೆಂಗೋ ಹಂಗೆ ನಮ್ಗೆ ಇವತ್ತು ಅವ್ರಿಗೆ ಎಷ್ಟು ಪ್ರೇಮದಿಂದ ನಮ್ಮನ್ನ ಅಸಾತಿ ಕೇವಲ ನಮಗಲ್ಲ ಅಷ್ಟೇ ಇತ್ತು ಅಂತ ಅಲ್ಲ, ಪ್ರಾಣಿ ಮಾತ್ರ ವಿಷಯದಲ್ಲಿ ಅವರ ಪ್ರೇಮ ಅನ್ನುವಂಥದ್ದು ಎಷ್ಟು ವಿಲಕ್ಷಣ ಆಗಿತ್ತು ಅಂದ್ರೆ ನಾವು ಮಹಾರಾಜರ ಚರಿತ್ರೆ
ಓದ್ಕೋತ ಹೋದಾಗ ನಮ್ಗೆ ಕಲ್ಪನಾ ಬರ್ತದೆ ಮಹಾರಾಜರು ಅಂದ್ರೆ ಮೂರ್ತಿಮಂತ ಪ್ರೇಮ ಆಗಿತ್ತು. ಅವರ ಪ್ರೇಮಕ್ಕೆ ದ್ರವೀಭೂತ ಆಗಿ ಅತ್ಯಂತ ದ್ರವಿತ ಆಗಿ ಮೂರು ಸಲ ಅಲ್ಲಿ ರಾಮದೇವ್ರ ಕಣ್ಣಾಗಿಂದ ನೀರು ಬಂದ. ಎಷ್ಟೊಂದು ಪ್ರಾಣಿ ಮಾತ್ರ ಪ್ರೇಮ ಮಾಡ್ತಿದ್ರು ಅಂದ್ರೆ ನಾವು ಕಲ್ಪನಾ ಮಾಡ್ಲಿಕ್ಕೆ ಶಕ್ತಿ. ಮಹಾರಾಜ್ ಹೇಳಿದ್ರು ನನ್ನ ಚರಿತ್ರೆ ಒಳಗಿಂದ ಪ್ರೇಮ ಎರಡು ಅಕ್ಷರ ತೆಗೆದ್ಬಿಟ್ಟು ನನ್ನ ಚರಿತ್ರೆನೇ ಇಲ್ಲ. ಅರ್ಥಾತ್ ಅವ್ರು ಏನು ದೊಡ್ಡ ಪಂಡಿತರಿರ್ತಾರೆ ಅಂತಿಲ್ಲ, ಅರ್ಥಾತ್ ಅವ್ರು ಬಹಳ ದೊಡ್ಡ ಒಂದೇನಾದ್ರೂ ವೈಶಿಷ್ಟ್ಯ ಇರ್ತಾರೆ ಅಂತ ತಿಳ್ಕೊಂಡೇನಿಲ್ಲ. ಆದ್ರೆ ಅವ್ರು ಮುಖ್ಯವಾಗಿ ನಾವು ನೋಡ್ಬೇಕಾದೇನು ಅಂದ್ರೆ ಅವ್ರ ಪ್ರೇಮ, ಅವ್ರ ಅಂತಃಕರಣ, ಅವ್ರ ಭಾವನೆ. ನಿಜವಾಗಿ ನಮ್ಗೆ ಬಹಳ ಅಂದ್ರೆ ಬಹಳ ಮನಸ್ಸಿಗೆ ಸಂತೋಷ ಆಯ್ತು. ಮಹಾರಾಜರು ಹೇಳಿದ್ರು ಭಗವಂತ ಕಲಿಯುಗದಲ್ಲಿ ಭಗವಂತನ ನಾಮಸ್ಮರಣೆ ಬಿಟ್ಟು ಮತ್ತೊಂದು ಯಾವಾಗೂ ಸಾಧನೆ ಇಲ್ಲ. ಆ ಭಗವಂತನ ನಾಮದಿಂದ ನಮ್ಮ ಅಂತಃಕರಣದೊಳಗ ಭಗವಂತನ ಬಗ್ಗೆ ತಾನಾಗೇನೆ ಪ್ರೇಮ ನಿರ್ಮಾಣ. ತುಳಸಿದಾಸರು ಹೇಳಿದ್ರು ನಹಿ ಕಲಿ ಕರಮನ ಭಗತಿ ವಿವೇಕು ರಾಮನಾಮ ಅವಲಂಬನ. ಕಲಿಯುಗದ ಭಕ್ತಿ ಜ್ಞಾನ ವಿವೇಕ ಅಖ್ಯಾತಿ ಅನ್ನೋದು ಕರ್ಮ ಯಾವುದು ಸಾಧ್ಯ. ರಾಮನಾಮ ಅವಲಂಬನ ಭಗವಂತ ನಾಮದೊಳಗಿಂದ ಪ್ರೇಮ ನಿರ್ಮಾಣ. ಭಗವಂತ ನಾಮ ಅಂದ್ರ ಅದು ಪ್ರೇಮ ಅಸಾಧ್ಯ ಏನು ಅಂದ್ರೆ ಪ್ರೇಮದ ಒಂದು ಕ್ಯಾಪ್ಸೂಲ್ ಇದ್ದಾನೆ, ಸಮಾಧಾನದ ಒಂದು ಕ್ಯಾಪ್ಸೂಲ್ ಇದ್ದಾನೆ. ಅದ್ರ ಸುತ್ತಲೂ 13 ಅಕ್ಷರಗಳದ್ದು ಏನು ಒಂದು ಕೋಟಿಂಗ್ ಅದನ್ನು ಯಾವುದೇ ಒಂದು ಭಗವಂತ ನಾಮ ಆ ನಾಮಸ್ಮರಣೆ ಮಾಡಿಕೊತ ಹೋದಿವಿ ಅಂದ್ರೆ ನಾವು ಕಲ್ಪನಾ ಮಾಡ್ಲಿಕ್ಕೆ ಶಕ್ತಿ ಇಲ್ಲ. ಅಷ್ಟೊಂದು ನಮ್ಮ ಅಂತಃಕರಣದಲ್ಲಿ ಕೇವಲ ಭಗವಂತನ ಬಗ್ಗೆ ಅಷ್ಟ ಅಲ್ಲ, ಪ್ರಾಣಿ ಮಾತ್ರ ವಿಷಯದಲ್ಲಿ ನಮ್ಮ ಅಂತಃಕರಣದ ಪ್ರೇಮ ನಿರ್ಮಾಣ ಆಗ್ತದೆ. ಆವಾಗ ಮಾತ್ರ ನಮ್ಮ ಸಾಧು ಸತ್ಪುರುಷರ ಅಂತಃಕರಣದ ಪ್ರೇಮದ ಕಲ್ಪನಾ ಬರ್ತದೆ. ಆವಾಗ ನಮ್ಮ ಅಂತಃಕರಣದ ಜೊತೆ ತಾದಾತ್ಮ್ಯ ಆಗ್ಲಿಕ್ಕೆ ಶಕ್ತಿ ಇದೆ. ಆದ್ರಿಂದ ನಿಜವಾಗಿ ನಮಗೆ ಇವತ್ತಿನ ಸಂದರ್ಭದಲ್ಲಿ ಬಹಳ ಅಂದ್ರೆ ಮನಸ್ಸಿಗೆ ಬಹಳ ಸಂತೋಷ ಆಯ್ತು. ನಾವು ಸಾಕಷ್ಟು ಸಲ ಬಂದಿದ್ದೀನಿ ಮೈಸೂರಿಗೆ, ಅವಾಗ ನಮಗೆ ಈ ಒಂದು ಯೋಗ ಈ ಒಂದು ಭಾಗ್ಯ ಲಭ್ಯ ಆಗಿರಲಿಲ್ಲ. ಇವತ್ತು ನಾವು ಯಾವ ಶಬ್ದಗಳಿಂದನೂ ಹೇಳಲಿಕ್ಕೆ ಶಕ್ತಿ ಇಲ್ಲ. ಅಷ್ಟೊಂದು ನಮ್ಮ ಮನಸ್ಸಿಗೆ ಶಾಂತಿ ಸಮಾಧಾನ ಆಗಿದೆ. ಮಹಾರಾಜರು ಸದ್ಗುರಾಗಿರ್ತಕ್ಕಂತ ಬ್ರಹ್ಮ ಚೈತನ್ಯ ಮಹಾರಾಜರು, ಅದೇ ರೀತಿಯಾಗಿ ಎಲ್ಲಾ ಸತ್ಪುರುಷರು, ಚಕ್ರಾಯಕೃಷ್ಣ ಗುರುಗಳು, ಅರ್ಜುನ್ ಗುರುಜಿ ಅವರು ಎಲ್ಲರೂ ನಿಜವಾಗಿಯೂ ಏನು ಅಂತಂದ್ರೆ ಮೂರ್ತಿಮಂತ ಪ್ರೇಮ ಅವರು. ಅವರೆಲ್ಲ ಅವ್ರ ಪ್ರೇಮ ಏನದನ್ನು ಪ್ರಾಣಿ ಮಾತ್ರೆಗಳಿಗೆ ಲಭ್ಯವಾಗಲಿ ಅನ್ನೋದು ಪ್ರಾಪ್ತ ಆಗಲಿ, ಪ್ರಾಣಿ ಮಾತ್ರೆಗಳು ಅದರಿಂದ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಅನ್ನುವಂತಹದ್ದೇ ನಮ್ಮ ಕಳಕಳಿದೆ. ನಾವು ಭಗವಂತನಲ್ಲಿ ಸದ್ಗುರುಗಳಲ್ಲಿ ಎಲ್ಲ ಸತ್ಪುರುಷರಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡೋದೇನು ಅಂದ್ರೆ ನಮಗೆ ಅವರೆಲ್ಲರೂ ಆಯುಷ್ಯ ಆರೋಗ್ಯ ಐಶ್ವರ್ಯವನ್ನೇ ಅನುಗ್ರಹಿಸಿ ಮತ್ತು ಮುಖ್ಯವಾಗಿ ನಮಗೆ ಭಗವಂತನಲ್ಲಿ ಭಕ್ತಿ, ಸದ್ಗುರುಗಳಲ್ಲಿ ಭಗವಂತನ ನಾಮದಲ್ಲಿ ಪ್ರೇಮ ಹಾಗೂ ಸದ್ಗುರು ಅನನ್ಯವಾಗಿರ್ತಕ್ಕಂಥ ನಿಷ್ಠೆಯನ್ನು ಕೊಡಲಿ ಮತ್ತು ಎಲ್ಲರಲ್ಲಿಯೂ ನಮ್ಮದು ಕಳಕಳಿಯ ವಿನಂತಿ ಏನು ಅಂದ್ರೆ ಇಂಥ ಒಂದು ದೇವ ದುರ್ಲಭವಾಗಿರ್ತಕ್ಕಂಥ ಸತ್ಸಂಗ ಸಿಕ್ಕಾಗ ನೀವೆಲ್ಲರೂ ಅದನ್ನ ಬಹಳಷ್ಟು ಪ್ರಪಂಚದ ಅನೇಕ ಉಪಾಧಿಗಳನ್ನೆಲ್ಲ ಬಾದುಕಿಟ್ಟು ಆ ಸತ್ಸಂಗ ಮತ್ತು ಅವಳ ಸಹವಾಸದಿಂದ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು ಅನ್ನುವಂತಹದ್ದೇ ನಮ್ ಕಳಕಳಿಯದೆ. ಭಗವಂತ ಎಲ್ಲರನ್ನೂ ಅನುಗ್ರಹಿಸಿ ಮತ್ತು ಅವರ ತಾಯಿ ಮಾತೃ ದೇವೋ ಭವ ಅನ್ನೋ ಹಾಗೆ ಅವರ ತಾಯಿಯವರು ಅವರು ಸಹಿತ ಅಷ್ಟೊಂದು ಸಾತ್ವಿಕವಾಗಿರ್ತಕ್ಕಂಥ ಒಂದು ಭಾವ ಅಂತಃಕರಣ ನೋಡಿ ನಮಗೂ ಬಹಳ ಮನಸ್ಸಿಗೆ ಸಮಾಧಾನ ಆಯಿತು. ಇವರು ಎಷ್ಟೊಂದು ಅವರ ಸರಳ ಜೀವನ ಮತ್ತು ಅವರ ಸರಳ ಹೃದಯ ಇದನ್ನೆಲ್ಲ ನೋಡಿ ನಮಗೆ ಬಳಸಿಗೆ ಬಹಳ ಸಂತೋಷ ಆಯಿತು. ನೀವೆಲ್ಲರೂ ಅತ್ಯಂತ ನಿಷ್ಠೆಯಿಂದ ಶ್ರದ್ಧೆಯಿಂದ ಭಕ್ತಿಯಿಂದ ಅವರ ಒಂದು ವಿಚಾರಗಳನ್ನ ಅವರ ಒಂದು ಆಜ್ಞೆಗಳನ್ನ ಅಥವಾ ಅವರ ಅಪೇಕ್ಷೆಗಳನ್ನ ನಾವು ಅನುಸರಿಸಿಕೊಂಡು ಅವರ ಒಂದು ಅನುಗ್ರಹ ಗುರು ಕೃಪಾ ಹಿ ಕೇವಲ ಶಿಷ್ಯ ಪರಮ ಮಂಗಲಂ ವಿತ್ತ ಬಲಂ ಚಿತ್ತ ಬಲಂ ದೇಹ ಬಲಂ ಗೇಹ ಬಲಂ ತದ್ವಿನಾತು ಸರ್ವ ಬಲಂ ನಿಷ್ಫಲಂ ಗುರು ಕೃಪಾ ಹಿ ಕೇವಲಂ ಹರವೃಷ್ಟೇ ಗುರುಸ್ತ್ರಾತ ಗುರವೃಷ್ಟೇನ ಕಶ್ಚನ ಅವೃಷ್ಟ ಆಗುವುದೇ ಇಲ್ಲ ಮಾತು ಬೇರೆ ತಸ್ಮಾತ್ ಸರ್ವ ಪ್ರಯತ್ನೇನ ಗುರು ಕೋಪಂದಕಾರೆ ಅವ್ರಿಗೇನು ಅವ್ರಿಗೇನು ಅನಿಸ್ತದನ್ನು ಅದರಂತೆ ನಾವು ಅನುಸರಿಸಿ ವರ್ತಿಸಿ
ಅಸಾಧ್ಯ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು ಅನ್ನೋದೇ ನನ್ನ ಕಳ್ಕಳಿಯದೆ ಅವರು ಸದ್ಗುರುಗಳು ಎಲ್ಲರನ್ನು ಅನುಗ್ರಹಿಸಿ ಅಂತ ತಿಳ್ಕೊಂಡು ಹೇಳಿ ಸದ್ಗುರುನಾಥ ಮಹಾರಾಜ ಕೀ ಜಯ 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 ರಘುವೀರ ಸಮಾಧಾನ.